ನಮಸ್ಕಾರ, ಸುದ್ದಿ ಜಂಕ್ಷನ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಮೊದಲಿಗೆ ಹೆಡ್ಲೈನ್ಸ್. ನ್ಯಾಯ ಎನ್ನುವುದು ಪ್ರತಿಕಾರವಾಗಬಾರದು, ತರಾತುರಿಯಲ್ಲಿ ನ್ಯಾಯ ಒದಗಿಸುವುದು ಸಾಧ್ಯವಿಲ್ಲ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಎಎಸ್ ಬೋಬ್ಡೆ ಹೇಳಿಕೆ. ಬೆಂಗಳೂರಿನಲ್ಲಿ ವಕೀಲ ಮುನಿರೆಡ್ಡಿ ಮೇಲೆ ಹಲ್ಲೆ ನಡೆದಿದ್ದು ಖಂಡನೀಯ, ಹಲ್ಲೆಕೋರರನ್ನ ಬಂಧಿಸಿ ವಕೀಲರಿಗೆ ಭದ್ರತೆ ನೀಡಿ, ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಎಜಿ ಮುಳುವಾಡಮಠ ಆಗ್ರಹ. ಅತ್ಯಾಚಾರ ಪ್ರಕರಣ, ಸಿಎಂ ಬರೋವರೆಗೂ ಅಂತ್ಯಕ್ರಿಯೆ ಮಾಡಿಲ್ಲ, ಯುಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಬರುವಂತೆ ಪಟ್ಟು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಕುಟುಂಬಸ್ಥರ ಆಗ್ರಹ. ಇದೀಗ ವಾರ್ತೆಗಳ ವಿವರ. ಬೀಳಗಿ ತಾಲೂಕಿನಲ್ಲಿ ಮುಸ್ಲಿಂ ಬಾಂಧವರು ದಾರುಲ್ ಕಜಾ ಕೌನ್ಸಿಲಿಂಗ್ ಕೇಂದ್ರ ಪ್ರಾರಂಭೋತ್ಸವ ಮಾಡಿದರು. ದಾರುಲ್ ಕಜಾ ಕೌನ್ಸಿಲಿಂಗ್ ಕೇಂದ್ರದಲ್ಲಿ ಬಾಗಲಕೋಟ ಜಿಲ್ಲೆಯ ಇಸ್ಲಾಂ ಸಮಾಜದ ಧರ್ಮಕ್ಕೆ ಅನುಗುಣವಾಗುವ ಎಲ್ಲಾ ಸಮಸ್ಯೆಗಳನ್ನು ಕುರಾನಿನ ಪ್ರಕಟಣೆಯ ಮೂಲಕ ಬಗೆಹರಿಸಲಾಗುತ್ತದೆ. ಇಲ್ಲಿ ಇರುವಂತಹ ಕಮಿಟಿಯ ಮುಖಂಡರು ಸಮಾಜದ ಎಲ್ಲಾ ನಾಯಕರಿಗೆ ತಿಳಿಸಿ ಹೇಳಿದರು. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಕೇಂದ್ರದ ಮುಖಂಡರಿಗೆ ಸಂಪರ್ಕ ಮಾಡಬಹುದು. ದಾರುಲ್ ಕಜಾ ಕೌನ್ಸಿಲಿಂಗ್ ಕೇಂದ್ರ ಪ್ರಾರಂಭೋತ್ಸವ ಸಾವಿರಾರು ಮಕ್ಕಳಿಗೆ ಶಿಕ್ಷಣಕ್ಕೆ ದಾರಿದೀಪವಾದ ಈ ಕಮಿಟಿ ಎಂದು ತನ್ನದೇ ಆದ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥವಾದ ಶರಿಯತ್ಗೆ ಮಹತ್ವ ನೀಡಬೇಕೆಂದರು. ಉಲಮಾ ಕಮಿಟಿ ಅಧ್ಯಕ್ಷರು ಮೌಲನಾ ಶಕೀಲ್ ಸಾಬ್ ಕಾಜ್ಮಿ ಮತ್ತು ಮಜ್ಲಿಸೆ ತಹಪುಜೆ ಸುನತ್ ಅಧ್ಯಕ್ಷರು ಮುಕ್ತಿ ಜಾಫರ್ ಸಾದಿಕ್ ಸಾಬ್ ಕಾಸ್ಮಿ ರಾಬ್ತಾ ಎ ಮಿಲತ್ ಹಜರತ್ ಮೌಲಾನಾ ಅಬು ಶ್ಯಾಮಾ ಕಾಜಿ ಹಾಗೂ ಜಾಮಿಯಾ ದಾವತ್ ಉಲ್ ಹಕ್ ಎಜುಕೇಶನ್ ಟ್ರಸ್ಟ್ ಬೆಳಗ್ಗೆ ಅಧ್ಯಕ್ಷರು ಮತ್ತು ಮಾನವ ಹಕ್ಕುಗಳ ಆಯೋಗದ ಅಲ್ಪಸಂಖ್ಯಾತರ ಘಟಕ ಜಿಲ್ಲಾಧ್ಯಕ್ಷರು ಮತ್ತು ಜಮಿಯತೆ ಉಲಾಮ್ ಎಂದ್ ಬಾಗಲಕೋಟೆ ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಮುಖಂಡರು ಮತ್ತು ಬೆಳಗಿ ತಾಲೂಕಿನ ಅಂಜುಮನ್ ಕಮಿಟಿ ಅಧ್ಯಕ್ಷರು ಉಪಾಧ್ಯಕ್ಷರು ಇನ್ನುಳಿದ ಎಲ್ಲ ಸಂಘಟನೆಗಳ ಮುಖಂಡರು ಸಹ ಆಗಮಿಸಿದ್ದರು. ದೇವರ ಮುಂದಿಟ್ಟಿದ್ದ ದೀಪ ಉರುಳಿ ಮನೆಗೆ ಹೊತ್ತಿದ ಬೆಂಕಿ. ಈ ಒಂದು ಘಟನೆ ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ತುಮಕೂರು ಗ್ರಾಮದಲ್ಲಿ ನಡೆದಿದೆ. ಯಾದಗಿರಿ ಜಿಲ್ಲೆ ವಡಗೀರ ತಾಲೂಕಿನ ತುಮಕೂರು ಗ್ರಾಮದಲ್ಲಿ ನಡೆದ ಘಟನೆ ಇದಾಗಿದೆ. ಕಮಲಮ್ಮ ಸಾವೂರು ಎಂಬುವರ ಮನೆಗೆ ಹೊತ್ತಿದ್ದ ಬೆಂಕಿ, ದೇವರ ಮನೆಯಲ್ಲಿದ್ದ ದೀಪ ಉರುಳಿಸಿದ್ದ ಬೆಕ್ಕು, ಬೆಂಕಿ ಕೆನ್ನಾಲಿಗೆಗೆ ಸುಟ್ಟು ಕರಕಲಾದ ಬಟ್ಟೆ, ದವಸ ಧಾನ್ಯ 2.5 ತೊಲೆ ಚಿನ್ನ ಸಮೇತ ಅಪಾರ ಪ್ರಮಾಣದ ವಸ್ತುಗಳು ಭಸ್ಮ. ಬೆಂಕಿ ನಂದಿಸಲು ಯಶಸ್ವಿಯಾದ ಸ್ಥಳೀಯರು. ವಡಗೇರಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ಜಂತಿ ಕಿತ್ತೀವ್ರಿ ಹೋಗಿ ಹೊರಕ್ಲ ಓಣಿ ಮಂದಿ ನೀರ್ ಕಲಾಸ ನಾಳೆ ನೀರ್ ಬಿಡಲ್ಬೇಕತ್ತ ಓಣಿ ಓಣಿ ಕಲಾಸ ಮಾಡ್ಬಿಟ್ಟು ಇದಕ್ ಮಂದಿ ಅದಕ್ಕೆ ಅದು ತರದೆ ಅದು ಅದೇ ಸುತ್ತ ಹಿಡಿದು ಬಿಡ್ರಿ ಸಾಯ್ ಬಿಟ್ಟನು ಹಂಗೆ ಬರ್ತಾನೆ
ಮಾನವೀಯನ ಘನತ್ಯಾಜ್ಯ ಮುಕ್ತ ನಗರವನ್ನಾಗಿ ಮಾಡೋಣ ಎಂದು ರಾಜ ವೆಂಕಟಪ್ಪ ನಾಯಕ್ ಕರೆ ಕೊಟ್ಟಿದ್ದಾರೆ. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಸಮೀಪದಲ್ಲಿ ಇರುವ ಮುಸ್ಟೂರು ರಸ್ತೆಯ ಪಕ್ಕದಲ್ಲಿ ಇರುವ ಸುಮಾರು 22 ಎಕರೆ ಭೂಮಿಯಲ್ಲಿ 2018-19 ಸಾಲಿನ SFSC SWM ಅನುದಾನದಲ್ಲಿ 1,58,68,568 ಕೋಟಿಯ ರೂಪಾಯಿ ವೆಚ್ಚದಲ್ಲಿ ಪಟ್ಟಣದಲ್ಲಿ ಘನತ್ಯಾಜ್ಯ ವಸ್ತು ನಿರ್ವಹಣಾ ಘಟಕಕ್ಕೆ ಮಾನವಿ ಶಾಸಕ ರಾಜ ವೆಂಕಟಪ್ಪ ನಾಯಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕರು, ಪುರಸಭೆಯಾಗಿರುವ ಮಾನ್ವಿಯನ್ನ ನಗರಸಭೆಯನ್ನಾಗಿ ಮಾಡೋಣ, ಅದಕ್ಕೆ ಮಾನ್ವಿಯ ಎಲ್ಲ ಜನತೆಯ ಸಹಕಾರ ಅಗತ್ಯವಾಗಿದೆ ಎಂದರು. ಮಾನ್ವಿ ಪಟ್ಟಣದಲ್ಲಿ ಈ ಯೋಜನೆಯ ಕಾಮಗಾರಿಗಳಾದ ಮಳೆ ನೀರು ಕೊಯ್ಲು ಯೋಜನೆ, ಲಿಚೆಟ್ ಸಂಗ್ರಹಣಾ ತೊಟ್ಟಿ, ಮಾನ್ಸೂನ್ ಮಷಿನ್, ಪ್ಲಾಟ್ಫಾರಂ ಇತರ ಕಾಮಗಾರಿಗಳ ಕೆಲಸಗಳು ಪ್ರಾರಂಭವಾಗುತ್ತಿವೆ. ಜೊತೆಗೆ ತೋಟಗಾರಿಕೆಗೆ 50 ಲಕ್ಷ ರೂಪಾಯಿಗಳನ್ನು ಕೊಡಲಾಗಿದೆ. ಯಾತ್ರಿಕಾ ನಿವಾಸಕ್ಕೆ 50 ಲಕ್ಷ, ತಾಲೂಕಾ ಕ್ರೀಡಾಂಗಣಕ್ಕೆ 4 ಕೋಟಿ, ತಾಲೂಕಿನ ಸಿಸಿ ರಸ್ತೆಗೆ 1,50,00,000, 68 ಲಕ್ಷ ಸರ್ಕಾರಿ ಬಾಲಕರ ಪ್ರೌಢಶಾಲೆಗೆ, 2 ಕೋಟಿ ರೂಪಾಯಿಗಳನ್ನು ದೇವಸ್ಥಾನಗಳಿಗೆ ನೀಡಲಾಗಿದೆ ಎಂದರು. ಮಾನ್ವಿ ಜನತೆಯ ಬಹುಬೇಡಿಕೆಯಾದ ಕುಡಿಯುವ ನೀರು ಆದಷ್ಟು ಬೇಗನೆ ಜನರಿಗೆ ಕೊಡಲಾಗುತ್ತದೆ ಎಂದು ಹೇಳಿದರು. ನಂತರ ಮಾತನಾಡಿದ ಕಲ್ಮಠದ ಕಿರಿಯ ಸ್ವಾಮಿಗಳು, ಘನತಾಜ್ಯ ವಸ್ತುಗಳನ್ನು ನಾವೇ ಉತ್ಪಾದನೆ ಮಾಡುತ್ತೇವೆ, ಅದನ್ನು ನಾವೇ ಸರಿಪಡಿಸಿಕೊಳ್ಳುವ ಯೋಜನೆಗಳನ್ನು ಹಾಕಿಕೊಳ್ಳಬೇಕು, ಜೊತೆಗೆ ಪ್ರತಿಯೊಂದು ಕುಟುಂಬವು ತಮ್ಮ ತಮ್ಮ ಮನೆಯಲ್ಲೇ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು, ಅಂದಾಗ ಮಾತ್ರ ತ್ಯಾಜ್ಯ ಮುಕ್ತ ನಗರವನ್ನಾಗಿ ಮಾಡಬಹುದು. ಅಲ್ಲದೆ ಈ ಘನತಾಜ್ಯ ವಸ್ತು ನಿರ್ವಹಣಾ ಘಟಕದಿಂದ ಪುನಃ ನಮಗೆ ಉಪಯುಕ್ತ ವಸ್ತುಗಳನ್ನು ನಿರ್ಮಾಣ ಮಾಡಿಕೊಳ್ಳಬಹುದು ಎಂದರು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಶ್ರೀಮತಿ ವಿಜಯಲಕ್ಷ್ಮಿ, ರಾಜ ರಾಮಚಂದ್ರ ನಾಯಕ್, ಅನುಮೇಶ್ ಬೋವಿ, ಪಿ ರವಿಕುಮಾರ್, ಶಿವರಾಜ್ ನಾಯಕ್, ವೆಂಕಟ ನರಸಿಂಹಗೌಡ, ಕರಿಯಪ್ಪ ನಾಯಕ್ ಮತ್ತು ಇತರರು ಉಪಸ್ಥಿತರಿದ್ದರು. ಘನತ್ಯಾಜ್ಯ ವಸ್ತು ನಿರ್ವಹಣಾ ಘಟಕ ಇವತ್ತು ಸುಮಾರು 1,58,00,000 ಇವತ್ತು ಕೆಲಸ ಪ್ರಾರಂಭ ಆಗ್ತಾ ಇರತಕ್ಕಂಥದ್ದು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಯಾಕಂದ್ರೆ ಮಾನವಿ ಪಟ್ಟಣದ ಜನಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಇದೆ. ಇವತ್ತು ಪುರಸಭೆ ಆಗಿದೆ, ನಾಳೆ ನಗರಸಭೆನೂ ಆಗ್ತಕ್ಕಂಥ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಮುಂಬರುವ ದಿನಗಳಲ್ಲಿ ಇವತ್ತು ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಘನತ್ಯಾಜ್ಯ ವಸ್ತು ನಿರ್ವಹಣಾ ಘಟಕವನ್ನ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಇವತ್ತ ಪುರಸಭೆಯಿಂದ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತ ಜನಸಂಖ್ಯೆ ಜಾಸ್ತಿ ಆಗಿದೆ, ಕಸನೂ ಜಾಸ್ತಿ ಆಗ್ತಾ ಇರ್ತದೆ. ಆ ಒಂದು ರೀಸೈಕ್ಲಿಂಗ್ ಮಾಡ್ತಕ್ಕಂತ ಕೆಲಸ ಇವತ್ತ ನಾವು ಇದು ಯಾವಾಗೋ ಆಗ್ಬೇಕಾಯ್ತು, ಬಹಳ ದಿವಸದಿಂದಾನೇ ಆಗ್ಬೇಕಾಯ್ತು. ಇವತ್ತು ಅನಿವಾರ್ಯ ಕಾರಣದಿಂದ ಈ ಒಂದು ಕೆಲಸ ಇವತ್ತು ತಡವಾದರೂ ಸಹ ಇವತ್ತು ಮಾನವಿ ಪಟ್ಟಣದಲ್ಲಿ ಈ ಒಂದು ಕೆಲಸ ಪ್ರಾರಂಭ ಮಾಡ್ಬೇಕಂತೇಳಿ ಎಲ್ಲ ಹಿರಿಯ ನಾಗರಿಕರೊಂದಿಗೆ ಪುರಸಭಾ ಸದಸ್ಯರೊಂದಿಗೆ ಇವತ್ತ ಈ ಒಂದು ನಿರ್ಧಾರ ಮಾಡಿ ಇವತ್ತು ಕೆಲಸವನ್ನ ಪ್ರಾರಂಭ ಮಾಡ್ತಾ ಇರತಕ್ಕಂಥದ್ದು ಬಹಳ ಸಂತೋಷ ವಿಚಾರ ಎಂಬ ಮಾತುಗಳನ್ನ ತಮ್ಮ. ಹೊಸನಗರದ ರೆವಿನ್ಯೂ ಇನ್ಸ್ಪೆಕ್ಟರ್ ದತ್ತಾತ್ರೇಯ ಮೂಡುವದಲ್ಲಿ ತುಂಗಾನದಲ್ಲಿ ಹರಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ತೀರ್ಥಹಳ್ಳಿಯ ಹೊಸನಗರ ತಾಲೂಕು ಕಚೇರಿ ವ್ಯಾಪ್ತಿಯಲ್ಲಿ 20 ವರ್ಷಗಳಿಂದ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಆರ್ಐ ಆಗಿ ಬಡ್ತಿ ಹೊಂದಿದ್ದ ದತ್ತಾತ್ರೇಯ ಅವರು ಮಂಡಗದ್ದೆ ಸಮೀಪ ಮುಡುಬದಲ್ಲಿ ಸೇತುವೆಯಿಂದ ತುಂಗಾ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ತೀರ್ಥಹಳ್ಳಿ ತಾಲೂಕಿನ ಮಾಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಾರ್ವಜನಿಕ ಸಮಸ್ಯೆಗಳನ್ನು ಆಲಿಸದೆ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಈ ಸಂಬಂಧಪಟ್ಟ ಅಧಿಕಾರಿಗಳಿಂದ ನಿರ್ಲಕ್ಷ್ಯದಿಂದ ಬೇಜವಾಬ್ದಾರಿಯಿಂದ ನಡೆದ ಘಟನೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸೇಡಂ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬಂಟನಹಳ್ಳಿ ಗ್ರಾಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಪ್ರಕಾರ ಜನಸ್ಪಂದನ ಕಾರ್ಯಕ್ರಮ ನಿಗದಿಪಡಿಸಲಾಯಿತು. ಆದರೆ ಸದರಿ ಸಭೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಗೈರು ಹಾಜರು ಆಗಿರುವ ಕಾರಣ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಮುಕ್ರಮ್ ಖಾನ್ ಈ ಸಂದರ್ಭದಲ್ಲಿ ಮಾತನಾಡಿ, ಈ ಒಂದು ಗ್ರಾಮದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿಲ್ಲ, ಗೈರು ಹಾಜರು ಇರುವುದಕ್ಕೆ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಬೇಜವಾಬ್ದಾರಿಯಿಂದ ತಮ್ಮ ಕೆಲಸವನ್ನ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಜನಸ್ಪಂದನ ಕಾರ್ಯಕ್ರಮ ಸುಮ್ಮನೆ ಹೆಸರಿಗೆ ಅಷ್ಟೇ ಕಾಟಾಚಾರದ ಸಲುವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇಂತಹ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಗ್ರೇಡ್ 2 ತಹಸೀಲ್ದಾರ್ ಮಾಣಿಕ್ರಾವ್ ದತ್ತುರಾಗಿ ಸರ್ಕಾರದ ವತಿಯಿಂದ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಎಲ್ಲರಿಗೂ ತಹಸೀಲ್ ಕಾರ್ಯಾಲಯದಿಂದ ನೋಟಿಸ್ ಕೂಡ ಕೊಟ್ಟಿರುತ್ತಾರೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು 9 ಜನ ಗೈರು ಹಾಜರು ಇರುತ್ತಾರೆ. ಆದ ಕಾರಣ 3ನೇ ಶನಿವಾರದಂದು ಅಂದರೆ 21/12/2019 ಮುಂದೂಡಲು ತೀರ್ಮಾನಿಸಿದ್ದೇವೆ ಎಂದರು. ಮೊದಲೇ ಸುರೇಪೇಟ್ ಹೋಬಳಿ ಸೇಡಂ ಕ್ಷೇತ್ರಕ್ಕೆ ಬರ್ತದೆ. ಸೇಡಂ ಕ್ಷೇತ್ರಕ್ಕೆ ಬಂದ ಮೇಲೆ ಇಲ್ಲಿ ಇದ್ದಂತ ಚಿಂಚೋಲಿಯ ಅಧಿಕಾರಿಗಳು ಈ ಕ್ಷೇತ್ರದಾಗ 1 ಪೈಸಾನೂ ಇವರು ಕಾಳಜಿ ವಹಿಸಲ್ಲ.
ಇವತ್ತು ಉದಾಹರಣವಾಗಿ ನಾನು ಹೇಳಬೇಕಂದ್ರೆ ಅಧಿಕಾರಿಗಳು ಜನಸ್ಪಂದನ ಅಂದ್ರೆ ಅಧಿಕಾರಿಗಳು ಗೊತ್ತಿಲ್ಲ, ಒಂದರ್ಧ ತಾಸು ಒಂದ್ ತಾಸು ಕೂಡದು, ಚಾಯ್ ಬಿಸ್ಕಿಟ್ ತಿನ್ನೋದು, ಹೋಗ್ಬಿಡೋದು. ಅವರು ಜನಸ್ಪಂದನ ಇದೆ, ನಮ್ದು ತಾಲೂಕಾ ಪಂಚಾಯತ್ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದೀನಿ ನಾನು, ಅಗ್ರಿಕಲ್ಚರ್ ಆಫೀಸರ್ ಇದ್ದೀನಿ ನಾನು, ಮತ್ತು ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗ ಇದ್ದೀನಿ ನಾನು, ವಾಟರ್ ಸಪ್ಲೈ ಇದು ನಾನು ಒಬ್ಬ ಏಡಬಲಿ ಇದ್ದೀನಿ ನಾನು ಅನ್ನೋದು ಆ ಭಾವನೆ ಇಟ್ಕೊಂಡು ಅವ್ರು ಜನಸ್ಪಂದನಕ್ಕೆ ಬರಲ್ಲ. ಬರೇ ಕೈ ಅಡ್ಗಾಡಿಸ್ಕೊತ ಸರ್ಕಾರಿ ಗಾಡಿಯಲ್ಲಿ ಕುಂತು ಆರಾಮಾಗಿ ಇಲ್ಲಿ ಒಂದು ಅರ್ಧ ತಾಸದಾಗ ಮುಸ್ಕೊಂಡು ಬರ್ತೀವಿ ಬಿಡ್ರಿ, ಅದೇನು ದೊಡ್ಡ ಮಾತಿಲ್ಲ. ಜನಸ್ಪಂದನ ಅನ್ನೋದು ಆ ಭಾವನೆ ಇಟ್ಕೊಂಡು, ಯಾಕಂದ್ರೆ ಈ ಹಳ್ಳಿಗಳಿಗೆ ಯಾರು ಕೇಳೋರೇ ಇಲ್ಲ ಅಂದಾಗ, ಇವತ್ತು ಆ ಪ್ರಕಾರ ಏನಿಲ್ಲ. ಇಲ್ಲಿ ಬಂಟನಹಳ್ಳಿಯಲ್ಲಿ ನಾನು ಬರಕ್ಕಿಂತ ಮೊದಲೇ ಕೆಲವರು ಏನ್ರಿ ಅಧಿಕಾರಿಗಳು ಇಲ್ಲ ಪರವಾಗಿ ಬರ್ತಾ ಇದ್ದೀರಿ ನೀವು ಅಂದಾಗ, ನಮ್ ಜನರಿಗೆ ಏನು ಗೊತ್ತಾಗಬೇಕು ಅನ್ನೋದು ಭಾವನೆ ಇಟ್ಕೊಂಡು ಬಹಳ ಇದು ಮನಸ್ಸಿಗೆ ನೋವಾದಂತ ವಿಷಯಗಳು. ಅಧಿಕಾರಿಗಳು ಯಾವ ಪ್ರಕಾರ ತಾಲೂಕಿನಲ್ಲಿ ಇದ್ದಂತ ಅಸಿಸ್ಟೆಂಟ್ ಕಮಿಷನರ್ ಅವರಾಗ್ಲಿ ಜಿಲ್ಲಾ ಅಧಿಕಾರಿಗಳಾಗ್ಲಿ ಸಡನ್ ಆಗಿ ಬಂದು ಒಂದು ಸಲನೂ ಜನಸ್ಪಂದನ ಯಾವ ಪ್ರಕಾರ ನಡೀತಾ ಇದೆ ಅಂದ್ರೆ ನೋಡ್ತಾ ಇಲ್ಲ. ಜನಸ್ಪಂದನ ಏನಾಗಿದೆ ಅಂದ್ರೆ ಕಾಟಾಚಾರಕ್ಕೆ ಜನಸ್ಪಂದನ ಆಗಿದೆ. ಟೋಟಲ್ ಆಗಿ ಜನಸ್ಪಂದನ ಮಾಡೋದು ಏನಂದ್ರೆ ಸರ್ಕಾರ ಒಂದು ಸುತ್ತಲೆ ಕಳಿಸಿದೆ, ಆ ಸುತ್ತಲೆ ಪ್ರಕಾರ ನಾವು ಹೋಗಿ ಸುಮ್ಮ ಅಟೆಂಡ್ ಮಾಡಿ ಬಂದ್ರೆ ಆಯ್ತು. ಒಂದು ದಿವಸ ಸಲಕ ನಾಲ್ಕು ಮಾತು ಕೇಳಕ ಏನು ಬ್ಯಾನಿ ನೋವಾಗಲ್ಲ ಅವ್ರಿಗೆ. ಕರೆಕ್ಟ್ ನೋಡಿದ್ರೆ ಈ ತಿಂಗಳಲ್ಲಿ ಟೋಟಲ್ ಆಗಿ ಜನಸ್ಪಂದನ ಯಾವ ಹೋಬಳಿಯಲ್ಲಿ ಇದೆ ಅಂತ ಅರ್ಥ ಮಾಡಿಕೊಂಡು ಅವ್ರ ಕೆಲಸಗಳು ಏನೇನವ, ವಾಟರ್ ಸಪ್ಲೈ ಆಗಲಿ ಬೇರೆ ಬೇರೆ ರೈತರ ಪರವಾಗಿ ಆಗಲಿ ಯಾವ ವಿಷಯದ ಬಗ್ಗೆ ನಾವು ಒಂದ್ ದಿವಸ ಇಲ್ಲ. ನಾವು ಇದು ಮೊದಲು ನಾವೆಲ್ಲ ಏನಾದ ನಾವು ಪೇಪರ್ ನಲ್ಲಿ ನಾವು ಅಡ್ವರ್ಟೈಸ್ ಮಾಡಿದೇವ್ರಿ ಜಿಲ್ಲಾಧಿಕಾರಿ ಕಾರ್ಯಾಲಯದಿಂದ. ಪೇಪರ್ ಹಳ್ಳಿ ಬರ್ತಾವ್ ಸ್ವಾಮಿ, ಎಲ್ಲ ಪೇಪರ್ ನಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯದಿಂದ ಅಡ್ವರ್ಟೈಸ್ ಮಾಡಿತ್ತು, ಮತ್ತೆ ಡಂಗರು ಕೂಡ ಹಿಡಿದಿತ್ತು. ಆದ್ರೂ ಏನದ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಜಾರ್ ಇರದೇ ಇರೋದ್ರಿಂದ ಈ ಗ್ರಾಮಸ್ಥರು ಏನದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅವರಿಗೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಹಿಂದೆ ಏನದ ನಾವು ಅವ್ರಿಗೆ ನೋಟಿಸ್ ಕೊಟ್ಟು ಅದ್ರ ಉತ್ತರ ಪಡಿತೇವೆ. ನಾವು ಜಿಲ್ಲಾಧಿಕಾರಿಗೆ ಏನದ ಮೂರನೇ ಶನಿವಾರ ಜನಸ್ಪಂದನ ಇದೇ ಗ್ರಾಮದಲ್ಲಿ ಮಾಡಲು ನಾವು ತಹಶೀಲ್ ಕಾರ್ಯಾಲಯದ ಒತ್ತಡ ಪತ್ರ. ಈಗ ಅಧಿಕಾರಿಗಳು ಬಂದಿಲ್ಲ, ಅವ್ರಿಗೆ ನೋಟಿಸ್ ಕಳಿಸ್ತೀರಿ ನೀವು ಮಾಡ್ತೀರಿ ಸರ್? ನೋಟಿಸ್ ಕೊಡ್ತೀವಿ. ಯಾವ ರೀತಿ ಕ್ರಮ ತಗೋತೀರಿ ಅವ್ರಿಗೆ? ಅವ್ರಿಗೆ ಇವತ್ತು ಯಾಕೆ ನೀವು ಇವತ್ತು ಜನಸ್ಪಂದನ ಬಂದಿಲ್ಲ ಅಂತ ನೀವು ಲಿಖಿತ ಮೂಲಕ ಸ್ಪಷ್ಟವಾಗಿ ವರದಿ ಲಿಖಿತ ಮೂಲಕ ನೀಡಲು ಸರ್, ಜನಸ್ಪಂದನ ಕಾರ್ಯಕ್ರಮಕ್ಕೆ ಇದು ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಗೈರಾಜರಾಗಿದ್ದಾರೆ, ಇದು ಯಾಕಾಗಿದ್ದಾರೆ, ಇದ್ರ ನಿಮ್ದು ಅಭಿಪ್ರಾಯ ಏನು, ಇದಕ್ಕೆ ಏನ್ ಮುಂದೆ ನೀವು ಸೂಕ್ತ ಕ್ರಮ ಕೈಗೊಳ್ತೀರಾ? ಅವ್ರು ನೋಟಿಸ್ ಕೊಡ್ತಾ ಹೌದು, ಅವರೇ ಅದ್ರ ಉತ್ತರ ಕೊಡೋದು. ನೀವು ನೋಟಿಸ್ ಕೊಟ್ಟಿದ್ಮೇಲೆ ಅವರೇ ರಿಪ್ಲೈ ಉತ್ತರ ಕೊಡೋದು. ಈ ಟೈಪ್ ಹಲವಾರು ಬಾರಿ ಆಗ್ಯದ, ಅವಾಗ ಏನ್ ಕೊಟ್ರೆ ಬೇರೆ ಕಡೆ ಆಗಿತ್ತು ಸರ್, ಅವಾಗ ಏನ್ ರಿಪ್ಲೈ ಕೊಟ್ರೆ ಬೇರೆ ಡಿಪಾರ್ಟ್ಮೆಂಟ್ ಬಂದಿಲ್ಲ, ಯಾವ ಟೈಮಿಗೆ ಪ್ರಭಾರಿನೇ ಬರ್ತಾರ? ಇದು ಮೊದಲನೇ ಸಲ ಜಲಸ್ಪಂದನೆ ಅಲ್ಲ ಸರ್, ಇದು ಹಲವಾರು ಸಲ ಆಗಿತ್ತು. ಊರ್ ಜನಗಳ ಅಭಿಪ್ರಾಯ, ಅವ್ರ ನಿಮ್ ಮೇಲೆ ಆರೋಪ ಇದೆ ಈ ತರ ಆಗ್ತಿದೆ ಅಂತ, ಇದು ಮೊದಲನೇ ಸಲ ಅಲ್ಲ, ಅದಕ್ಕೆ ನೀವೇನ್ ಹೇಳ್ತೀರಾ? ಬಂದಿದ್ದಾರೆ ಎಲ್ಲ ಕಡೆಗೆ? ಇಲ್ಲ ಸರ್, ಬಂದಿಲ್ಲ ಅಂತ ನಿಮ್ ಎದುರುಗಡೆ ಹೇಳ್ತಿರೋದು? ಇಲ್ಲ ಬಂದಿದ್ದಾರೆ, ಎಲ್ಲ ಪರವಾಗಿ ರೆಗ್ಯುಲರ್ ಬಂದಿದ್ದಾರೆ ಅಂತಲ್ಲಿ ನಾವು ಜನಸ್ಪಂದನ ಮಾಡಿದ್ದೇವೆ. ಇಲ್ಲಿ ಏನದ ಪರವಾಗಿ ಬಂದಿರೋದ್ರಿಂದ ಮುಂದೂಡಲಾಗುತ್ತೆ. ಈ ಗ್ರಾಮಸ್ಥರ ಒತ್ತಾಯ ಮೂಲಕ ಪೋಸ್ಟ್ಪೋನ್ ಮಾಡ್ಬಿಟ್ರಿ ಜನಸ್ಪಂದನ? ಗ್ರಾಮಸ್ಥರ ಒತ್ತಾಯ ಮೂಲಕ ಒತ್ತಾಯ ಮತ್ತೆ ಅಲ್ಲದೆ ಏನದ ಪರವಾಗಿ ಬಂದಿರೋದ್ರಿಂದ ಪರವಾಗಿ. ಅತ್ಯಾಚಾರಿಗಳ ಎನ್ಕೌಂಟರ್ ಪ್ರಕರಣಕ್ಕೆ ಮಹಿಳಾ ಹೋರಾಟಗಾರ್ತಿ ಶೈಲಜಾ ಸ್ಥಾವರಮಠ ಹಾಗೂ ಸಂಘ ಸಂಸ್ಥೆಯ ಪ್ರಮುಖರಾದ ಅನಿತಾ ಡಿಸೋಜಾ ಸಂತಸ ವ್ಯಕ್ತಪಡಿಸಿದ್ದಾರೆ. ದೇಶದಲ್ಲಿ ಭಾರಿ ಕುತೂಹಲ ಮೂಡಿಸಿದ ಹೈದರಾಬಾದ್ನ ಪಶುವೈದ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಕ್ಕಂತಾಗಿದೆ. ಸಿಂದಗಿ ನಗರದಲ್ಲಿ ಮಾತನಾಡಿದ ಅನಿತಾ ಡಿಸೋಜಾ ಅವರು, ಬೆಳಗ್ಗೆ ಮಾಧ್ಯಮವನ್ನ ನೋಡಿದಾಗ ತುಂಬಾ ಖುಷಿಯಾಯಿತು, ಈ ಎನ್ಕೌಂಟರ್ ನಾನು ಸ್ವಾಗತಿಸುತ್ತೇನೆ, ಆದರೆ ಮಧ್ಯದಲ್ಲಿ ಪೊಲೀಸರು ಅವರ ಆತ್ಮರಕ್ಷಣೆಗಾಗಿ ಆರೋಪಿಗಳನ್ನ ಎನ್ಕೌಂಟರ್ ಮಾಡಿದ್ದಾರೆ ಎಂದು ನೋಡಿದ್ದೆ, ಹಾಗಿದ್ರೆ ಇದು ಮಹಿಳೆಯರ ಮೇಲೆ ಆದ ಅತ್ಯಾಚಾರಕ್ಕೆ ಆದ ಎನ್ಕೌಂಟರ್ ಅಲ್ಲ ಎಂದರು. ಮಹಿಳೆಯರಿಗೆ ನಮ್ಮ ದೇಶದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ದೊಡ್ಡ ಸ್ಥಾನವಿದೆ, ಅದನ್ನ ಎಲ್ಲರೂ ಗೌರವಿಸೋಣ, ಮುಂದೆ ಈ ರೀತಿಯ ಪ್ರಕರಣಗಳು ನಡೆಯದಿರಲಿ ಎಂದರು. ಶೈಲಜಾ ಸ್ಥಾವರಮಠ್ ಮಾತನಾಡಿ, ನಮ್ಮ ಸಂವಿಧಾನದಲ್ಲಿ ಅತ್ಯಾಚಾರಿಗಳಿಗೆ ಮತ್ತು ಮಹಿಳೆಯರಿಗೆ ಯಾವುದೇ ರೀತಿಯ ತೊಂದರೆಗಳಿದ್ದರೆ ವಿಶೇಷ ಕಾನೂನು ಮಾಡಿ ಎನ್ಕೌಂಟರ್ ರೀತಿಯ ಕಠಿಣ ಶಿಕ್ಷೆ ವಿಧಿಸಿದಾಗ ಮಾತ್ರ ಅತ್ಯಾಚಾರ ಕೊಲೆಗಳು ಕಡಿಮೆಯಾಗುತ್ತವೆ. ಪೊಲೀಸ್ ಅಧಿಕಾರಿಗಳು ಒಂದು ಒಳ್ಳೆಯ ಸಿಹಿ ಸುದ್ದಿ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ, ಅವರಿಗೆ ನಮ್ಮ ಮಹಿಳೆಯರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತೇವೆ ಎಂದರು.
ಪ್ರಿಯಾಂಕಾ ರೆಡ್ಡಿಯ ಈ ಒಂದು ಪ್ರಕರಣದ ಎನ್ಕೌಂಟರ್ ಅನ್ನು ನೋಡಿದಾಗ ನಮ್ಮ ಮಹಿಳೆಯರಿಗೆ ಸಿಕ್ಕ ನ್ಯಾಯ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಪ್ಪ ಅಂತಂದ್ರೆ ಯಾರೇ ಆದರೂ ತಮ್ಮ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕಾಗ್ತೈತಿ. ಆ ಚೌಕಟ್ಟು ಮೀರಿ ಕಾರ್ಯನಿರ್ವಹಿಸಿದೆ ಆದರೆ ಅವರಿಗೂ ಕೆಲವೊಂದು ತೊಂದರೆಗಳು ಇರ್ತವೆ. ಒಟ್ಟಾರೆ ಪ್ರಿಯಾಂಕ್ ನಮ್ಮ ನಿರ್ಭಯಾದ ಕೇಸ್ ಆದ ಕಳೆದ 7 ವರ್ಷಗಳಿಂದ ಸತತವಾಗಿ ನಾವು ಇವತ್ತು 100+ ಯುವತಿಯರ ಮೇಲೆ ಇಂಥ ಘಟನೆ ಆದರಿಸೋದಕ್ಕೆ ಯಾವುದಕ್ಕೂ ನ್ಯಾಯ ಸಿಕ್ಕಿಲ್ಲ. ಆದರೆ ಇವತ್ತು ಪ್ರಿಯಾಂಕಾ ರೆಡ್ಡಿಯ ಈ ಪ್ರಕರಣಕ್ಕೆ ದಿಶಾ ಕೇಸಲ್ಲಿ ನಮಗಂತೂ ಬಹಳ ವಿಷಾದನೀಯ ಘಟನೆ ಇದು ನಮ್ಮ ದೇಶದಲ್ಲಿ ನಡೆದಿರೋದು. ಇಂಥ ಘಟನೆಗಳು ಎಲ್ಲೂ ನಡೀಬಾರ್ದು. ಹೆಣ್ಮಕ್ಳನ್ನು ಗೌರವಿಸ್ಕೊಳ್ಳೋ ದೇಶ ನಮ್ಮದು. ಆದರೆ ಇವತ್ತಿನ TV9 ನ್ಯೂಸ್ ಪ್ರಕಾರ TV9 ಬರ್ತಾ ಇದೆ, ಪೊಲೀಸರು ಅವರನ್ನು ಇನ್ವೆಸ್ಟಿಗೇಷನಿಗಂತ ಫೀಲ್ಡಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವರು ಎಸ್ಕೇಪ್ ಆಗ್ಲಿಕ್ಕಂತ ಹೇಳಿ ಓದಬೇಕಾದ್ರೆ ಅವರಿಗೆ ಎನ್ಕೌಂಟರ್ ಆಯಿತು ಅಂತ ಹೇಳಿ. ನಾವು ನಿಜವಾಗ್ಲೂ ಅಪರಾಧಿಗಳು ಎಸ್ಕೇಪ್ ಆಗಲಿಕ್ಕೆ ಹೋಗಿದ್ದು ಅಂಥ ಟೈಮಲ್ಲಿ ಅವರಿಗೆ ಎನ್ಕೌಂಟರ್ ಆಗಿದ್ದರೆ ಇದು ನಮಗೆ ಭಾಳಷ್ಟು ನಾನು ಸ್ವಾಗತಿಸ್ತೀನಿ. ಯಾಕಂದರೆ ಕಾನೂನಿಗೆ ಎಲ್ಲರೂ ತಲೆ ಬಾಗಬೇಕಾಗುತ್ತೆ. ಕಾನೂನನ್ನು ಯಾರು ಬಹಿಷ್ಕರಿಸ್ತಾರೋ ಅವರಿಗೆ ಇಂಥ ಶಿಕ್ಷೆ ಆಗಿರೋದು ನಾನು ಸಂತೋಷ ವ್ಯಕ್ತಪಡಿಸ್ತೀನಿ. ಆದರೆ ಒಂದು ವೇಳೆ ಇನ್ನೂ ಕೋರ್ಟಲ್ಲಿ ಕೇಸ್ ಇರಬೇಕಾದ್ರೆ ಇನ್ನೂ ಪ್ರೊಸೀಜರ್ ನಡೀತಾ ಇರುವ ಸಂದರ್ಭದಲ್ಲಿ ಏನು ಸತ್ಯ ಏನು ಸತ್ಯ ಇಲ್ಲ ಅಂತಂದು ಹೇಳಿ ಒಂದೇ ದಿನದಲ್ಲಿ ನಮಗೆ ಹೇಳೋದು ಕಷ್ಟ ಆಗ್ತಾ ಇದೆ. 10 ದಿನದೊಳಗಡೆ ಇಂಥ ಘಟನೆ ನಮ್ಮ ದೇಶದಲ್ಲಿ ನಡೆದಿದೆ. ಆದರೆ ನಮ್ಮ ಥರ ಎಸ್ಕೇಪ್ ಆದಿದ್ದಕ್ಕೆ ಅವನ ಎನ್ಕೌಂಟರ್ ಮಾಡಿದ್ದಾರೆ ಅಂತ ಬರ್ತಾ ಇದೆ. ಇದರಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಜಸ್ಟಿಸ್ ಸಿಕ್ಕಿದೆ ಅನ್ನೋದು ನನಗಂತೂ ವಿಷಯವಾಗಿದೆ. ಮೇಡಮ್, ಒಂದು ನಿರ್ಭಯ ಕೇಸಲ್ಲಿ ಭಾಳಷ್ಟು ಪಾಲಿಸಿ ಚೇಂಜ್ ಆಯಿತು. ಅಂದರೆ ಕೋರ್ಟು ಪಾಲಿಸಿಗಳನ್ನು ಚೇಂಜ್ ಮಾಡಿತು ನಿರ್ಭಯ ಕೇಸಲ್ಲಿ. ಆಗ ಮೈನರ್ಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅನ್ನೋದ್ರ ಬಗ್ಗೆನೂ ಬಂತು. ಆದರೆ ಇದು ಎರಡನೇದು ನಿರ್ಭಯ ಆದಮೇಲೆ ಇಂಥ ಮೇಜರ್. ನಮ್ಮ ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯದಲ್ಲಿ ಪ್ರತಿವಾದಿ ಕಕ್ಷಿದಾರರು ನ್ಯಾಯವಾದಿಯ ಮೇಲೆ ನಡೆಸಿದ ಹಲ್ಲೆಯನ್ನ ಖಂಡಿಸಿ ಬೆಳಗಾವಿಯ ಬಾರ್ ಅಸೋಸಿಯೇಷನ್ ವತಿಯಿಂದ ಪ್ರತಿಭಟನೆ ನಡೆಸಿದರು. ಶನಿವಾರ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ನ್ಯಾಯವಾದಿಗಳು ಮನವಿ ಸಲ್ಲಿಸಿ ಕೋಲಾರ ಬಾರ್ ಅಸೋಸಿಯೇಷನ್ ನ್ಯಾಯವಾದಿ ಮುನಿರೆಡ್ಡಿ ಅವರು December 5 ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯದ ಕಲಾಪಕ್ಕೆಂದು ಹೋದ ಸಂದರ್ಭದಲ್ಲಿ ಪ್ರತಿವಾದಿ ಕಕ್ಷಿದಾರರು ಹಲ್ಲೆ ನಡೆಸಿದ್ದು ಖಂಡನೀಯ. ನಮ್ಮ ಕರ್ತವ್ಯವನ್ನು ನಾವು ಮಾಡುತ್ತೇವೆ ವಿನಃ ಅಲ್ಲಿ ಯಾವುದೇ ವೈಯಕ್ತಿಕ ದ್ವೇಷ ಇರುವುದಿಲ್ಲ. ಆದ್ದರಿಂದ ಹಲ್ಲೆ ಕೋರರನ್ನ ಕೂಡಲೇ ಬಂಧಿಸಿ ಕಾನೂನು ರೀತಿಯಲ್ಲಿ ಶಿಕ್ಷೆ ನೀಡಬೇಕು ಮತ್ತು ವಕೀಲರಿಗೆ ಭದ್ರತೆ ಒದಗಿಸಬೇಕೆಂದು ಕೈಗೆ ಕೆಂಪು ಬಟ್ಟೆ ಕಟ್ಟಿಕೊಂಡು ಸಾಂಕೇತಿಕ ಪ್ರತಿಭಟನೆ ನಡೆಸಿ ಮನವಿಯ ಮೂಲಕ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ವಕೀಲ್ AG ಮುಳವಾಡ್ ಮಠ ಮಾತನಾಡಿ, ಬೆಂಗಳೂರಿನಲ್ಲಿ ಮುನಿರೆಡ್ಡಿ ಅವರ ಮೇಲೆ ಹಲ್ಲೆ ನಡೆದಿದ್ದಕ್ಕೆ ಮುನ್ನೊಂದು ಕೈಗೆ ಕೆಂಪು ಬಟ್ಟೆ ಕಟ್ಟಿಕೊಂಡು ಸಾಂಕೇತಿಕ ಪ್ರತಿಭಟನೆ ಮಾಡಿದ್ದು, ಪ್ರತಿಯೊಂದು ಕೌಟುಂಬಿಕ ನ್ಯಾಯಾಲಯದಲ್ಲಿ ವಕೀಲರಿಗೆ ಭದ್ರತೆ ನೀಡಬೇಕು ಮತ್ತು ಇಬ್ಬರು ಪೊಲೀಸರನ್ನು ನೇಮಿಸಬೇಕೆಂದು ಹೇಳಿದರು. ಈ ವೇಳೆ ನ್ಯಾಯವಾದಿಗಳಾದ ಗಜಾನನ ಪಾಟೀಲ್, RC ಪಾಟೀಲ್, ಶಿವಪುತ್ರ ಪಾಟಕಲ್, ಕಮಲೇಶ್ ಮಯಾನಾಚೆ, ನಿತಿನ್ ಗಂಗೈ, ಪ್ರಭಾಕರ್ ಪವಾರ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಇದು ಸಾಕಷ್ಟು ಸಲ ಹಿಂಗೂ ಆಗಿದೆ, ಹಿಂಗ ಮುಂದುವರೆದ ನಿರ್ಭೀತಿ ನಿರ್ಭಯದಿಂದ ನ್ಯಾಯದಾನ ಮಾಡುವ ಪ್ರಕ್ರಿಯೆಯಲ್ಲಿ ವ್ಯಕ್ತಿಗಳು ಪಾಲ್ಗೊಳ್ಳಲಿಕ್ಕೆ ಅಸಾಧ್ಯ ಆಗ್ತದೆ. ನಾವು ನ್ಯಾಯವಾದಿಗಳನ್ನು ಕೂಡ ಪಕ್ಷಗಾರನ ನಾವು ಪ್ರತಿನಿಧಿಸುವಂಥವ್ರು, ಅದಕ್ಕೆ ನಮ್ಮೆಲ್ಲ ದ್ವೇಷ ಅಸೂಯೆ ಸಾಧಿಸಿ ನಮ್ಮ ಹೊಡೆದು ಬೆಳೆದು ಮಾಡುವುದು ತಪ್ಪಾಗ್ತದೆ. ಆದ ಕಾರಣ ಇಂಥ ಘಟನೆ ಮರುಕಳಿಸಬಾರ್ದು. ಎಲ್ಲ ಇವತ್ತು ವಕೀಲರೆಲ್ಲ ನಮ್ಮ ತೋಳಿಗೆ ಕೆಂಪು ಪಟ್ಟಿಯನ್ನು ಕಟ್ಟಿಕೊಂಡು ನಾವು ಅದನ್ನು ಒಂದು ನಮ್ಮ ಕೆಂಪು ಬಣ್ಣದ ಪಟ್ಟಿಯನ್ನು ಕಟ್ಟಿಕೊಂಡು ಸಾಂಕೇತಿಕವಾದಂಥ ಪ್ರತಿಭಟನೆಯನ್ನು ಮಾಡಿ ನಾವು ಸನ್ಮಾನ್ಯ ಯಡಿಯೂರಪ್ಪನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಒಂದು ಮನವಿಯನ್ನು ನಮ್ಮ ಜಿಲ್ಲಾಧಿಕಾರಿಯವರ ಕಚೇರಿ ಮುಖಾಂತರ ಕಳಿಸಿಕೊಡಲು ಮನವಿ ಪತ್ರ ಸಲ್ಲಿಸಿದ್ದೀವಿ. ಕಾರಣ ಏನು ಅಂದರೆ 5/12/2019 ದಿವಸ ಬೆಂಗಳೂರಿನಲ್ಲಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ಮುನಿರೆಡ್ಡಿ ಅನ್ನುವಂಥ ಒಬ್ಬರು ನ್ಯಾಯವಾದಿಗಳು ತಮ್ಮ ಕಕ್ಷಿಗಾರರ ಸಲುವಾಗಿ ವಾದ ಮಂಡನೆ ಮಾಡಲಿಕ್ಕೆ ನ್ಯಾಯಾಲಯದ ಪ್ರವೇಶಿಸಿದಾಗ ವಿರುದ್ಧ ಬಾಜು ಪಕ್ಷಗಾರರು ಬಂದು ಅವರ ಮೇಲೆ ತೀವ್ರ ಸ್ವರೂಪದ ಹಲ್ಲೆ ಮಾಡಿ ರಕ್ತಸ್ರಾವವಾಗಿ ತಲೆಗೆ ಪೆಟ್ಟು ಬಿದ್ದು ಗಾಯಗೊಂಡಿದ್ದಾರೆ. ಆದ ಕಾರಣ ಇಂತಹ ಘಟನೆಗಳು ನ್ಯಾಯಾಲಯದಲ್ಲಿ ಮರುಕಳಿಸಿದರೆ ನ್ಯಾಯವಾದಿಗಳು ನಿರ್ಭಿಡಿಯಿಂದ ನಿರ್ಭೀತಿಯಿಂದ ನ್ಯಾಯದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅನಾನುಕೂಲತೆ ಆಗ್ತದೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಕೂಡಲೇ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಯಾರು ಹಲ್ಲೆ ಮಾಡಿದ್ರೆ ಅವ್ರ ಮೇಲೆ ಕೂಡಲೇ ಕ್ರಮ ತೆಗೆದುಕೊಂಡು ಅವ್ರನ್ನ ಅರೆಸ್ಟ್ ಮಾಡಬೇಕು. ಆಮೇಲೆ ಪ್ರತಿಯೊಂದು ಕೋರ್ಟ್ನಲ್ಲಿ ಸಾಧಾರಣ
ಒಬ್ಬರಾದ್ರೂ ಸಹಿತ ಪೊಲೀಸರು ನಿಯೋಜನೆ ಮಾಡಬೇಕು. ಯಾಕಂದ್ರೆ ವಿಶೇಷವಾಗಿ ಕೌಟುಂಬಿಕ ನ್ಯಾಯಾಲಯಗಳಲ್ಲಿ ಕೌಟುಂಬಿಕ ಸಮಸ್ಯೆಗಳು, ಅದು ಆಸ್ತಿಗಿಂತ ಬಹಳ ದೊಡ್ಡ ಸಮಸ್ಯೆಗಳು, ಅಂತ ವೈಷಮ್ಯ ಬಹಳ ಇರ್ತದ. ಆದ ಕಾರಣ ಪ್ರತಿಯೊಂದು ಕೌಟುಂಬಿಕ ನ್ಯಾಯಾಲಯಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಮತ್ತು ಇಬ್ಬರು ಪೊಲೀಸರನ್ನ ನೇಮಿಸಬೇಕು, ಮತ್ತು ಈ ರೀತಿ ಘಟನೆ ಆಗಲಾರ್ದಾಗೆ ಕ್ರಮ ತಗೊಳ್ಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅಪರಾಧ ನ್ಯಾಯ ವ್ಯವಸ್ಥೆಯು ತನ್ನ ನಿಲುವು ಮತ್ತು ಮನೋಭಾವವನ್ನು ಮರುಪರಿಶೀಲಿಸಬೇಕು. ನ್ಯಾಯವು ಎಂದಿಗೂ ಸೇಡು ತೀರಿಸಿಕೊಳ್ಳುವಂತಿರಬಾರದು. ಅದು ಪ್ರತಿಕಾರವಾದರೆ ನ್ಯಾಯವು ತನ್ನ ನ್ಯಾಯದ ಪಾತ್ರವನ್ನು ಕಳೆದುಕೊಳ್ಳುತ್ತದೆ ಎಂದು ಭಾರತದ ಮುಖ್ಯ ನ್ಯಾಯಮೂರ್ತಿ ಎಸ್ ಎ ಬೋಬ್ಡೆ ತಿಳಿಸಿದ್ದಾರೆ. ಹೈದರಾಬಾದ್ನ ಪಶುವೈದ್ಯ ಸಾಮೂಹಿಕ ಅತ್ಯಾಚಾರ ಹಾಗೂ ಹತ್ಯೆ ಪ್ರಕರಣದ ನಾಲ್ವರು ಆರೋಪಿಗಳ ಎನ್ಕೌಂಟರ್ ಕುರಿತು ಮಾತನಾಡಿರುವ ಭಾರತದ ಮುಖ್ಯ ನ್ಯಾಯಮೂರ್ತಿ ಎಸ್ ಎ ಬಾಬ್ಡೆ, ನ್ಯಾಯವು ಎಂದಿಗೂ ಸಿಡಿನ ರೂಪದಲ್ಲಿ ಇರಬಾರದು ಎಂದು ಹೇಳಿದರು. ಜಿಲ್ಲೆಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ನಡೆಯುತ್ತಿರುವ ಇತ್ತೀಚಿನ ಘಟನೆಗಳು ಹಳೆಯ ಚರ್ಚೆಯನ್ನು ಹೊಸ ಹುರುಪಿನಿಂದ ಹುಟ್ಟುಹಾಕುತ್ತಿವೆ. ಅಪರಾಧ ನ್ಯಾಯ ವ್ಯವಸ್ಥೆಯು ತನ್ನ ನಿಲುವು ಮತ್ತು ಮನೋಭಾವನೆಯನ್ನು ಮರುಪರಿಶೀಲಿಸಬೇಕು. ನ್ಯಾಯವು ಎಂದಿಗೂ ಸೇಡು ತೀರಿಸಿಕೊಳ್ಳುವಂತಿರಬಾರದು. ಅದು ಪ್ರತಿಕಾರವಾದರೆ ನ್ಯಾಯವು ತನ್ನ ನ್ಯಾಯದ ಪಾತ್ರವನ್ನು ಕಳೆದುಕೊಳ್ಳುತ್ತದೆ ಎಂದು ಅವರು ತಿಳಿಸಿದರು. ಶುಕ್ರವಾರ ಬೆಳಗ್ಗೆ ಹೈದರಾಬಾದ್ನ ಚತನ್ಪಲ್ಲಿಯಲ್ಲಿ ತೆಲಂಗಾಣ ಪೊಲೀಸರು ನಡೆಸಿದ ಎನ್ಕೌಂಟರ್ನಲ್ಲಿ ಪಶು ವೈದ್ಯನ ಅತ್ಯಾಚಾರವೆಸಗಿ ಕೊಲೆ ಮಾಡಿದ ನಾಲ್ವರು ಆರೋಪಿಗಳನ್ನು ಎನ್ಕೌಂಟರ್ನಲ್ಲಿ ಹತ್ಯೆ ಮಾಡಲಾಗಿತ್ತು. ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರೀ ಗೀತಾ ಜಯಂತಿಯ ನಿಮಿತ್ತ ಏಕಾದಶಿಯಂದು ಸಾಮೂಹಿಕವಾಗಿ ಸಮಗ್ರ ಶ್ರೀ ಮದ್ ಭಗವದ್ಗೀತಾ ಪಾರಾಯಣ ಜರುಗಿತು. ಕಲಬುರಗಿ ನಗರದ ಜೇವರ್ಗಿ ಕಾಲೋನಿಯಲ್ಲಿ ಏಕಾದಶಿಯ ನಿಮಿತ್ತವಾಗಿ ಪಾರಾಯಣ ಜರುಗಿತು. ಈ ಸಂದರ್ಭದಲ್ಲಿ ಪಂಡಿತ್ ಶ್ರೀ ಡಾಕ್ಟರ್ ಹನುಮಂತಾಚಾರ್ಯ ಸರಡಗಿ, ಶ್ರೀ ಸಂಜೀವಾಚಾರ್ಯ ಜಹಗೀರ್ದಾರ್, ಶ್ರೀ ವ್ಯಾಸ ದೇವರಾಯರ ಮುಂಡರ್ಗಿ, ಗೌತಮ್ ಜಹಗೀರ್ದಾರ್ ಸೇರಿದಂತೆ ಅನೇಕರು ಇದ್ದರು. ಸಂತ್ರಸ್ತೆಯ ಸಾವು ಪ್ರಕರಣ ಅಂತ್ಯಕ್ರಿಯೆಗೆ ಸಿಎಂ ಯೋಗಿ ಆದಿತ್ಯನಾಥ್ ಬರುವಂತೆ ಕುಟುಂಬಸ್ಥರು ಪಟ್ಟು ಹಿಡಿದಿರುವ ಘಟನೆ ನಡೆದಿದೆ. ಸಿಎಂ ಬರೋವರೆಗೂ ಅಂತ್ಯಕ್ರಿಯೆ ಮಾಡಲ್ಲವೆಂದು ಕುಟುಂಬಸ್ಥರು ಪಟ್ಟು ಹಿಡಿದಿರುವ ಘಟನೆ ನಡೆದಿದೆ. ಇನ್ನು ಸಂತ್ರಸ್ತೆಯ ಸಮಾಧಿ ಸ್ಥಳದಲ್ಲಿ ಸ್ಮಾರಕ ನಿರ್ಮಿಸಲು ಕುಟುಂಬಸ್ಥರು ನಿರ್ಧಾರ ಮಾಡಿದ್ದಾರೆ ಎನ್ನಲಾಗಿದೆ. ಇದಾಗಿದೆ ಇವತ್ತಿನ ಸುದ್ದಿ ಜಂಕ್ಷನ್. ಹೀಗೆ ನೋಡ್ತಾ ಇರಿ.